ನಾವೀಗ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನ ಬಳಸಿರೋಂಥ ರೈತರ ಜೋಡಿ ಇದ್ದೀವಿ. ನಮ್ಮದು ಇಂಡಿಹಳ್ಳಿ ಗ್ರಾಮದಲ್ಲಿ ಕಳೆದ 2008 ಇಸ್ವಿಯಿಂದ ಗ್ರೀನ್ ಪ್ಲಾನೆಟನ್ನು ಪ್ರಥಮವಾಗಿ ಒಂದು 8 ಜನ ನಮ್ಮೂರಲ್ಲಿ ಬಳಸಿದ್ರು. ಅದರ ಲಕ್ಕಪ್ಪರ್ ಇದ್ದರು ನಮ್ಮ ಜೊತೆಗೆ. ಅದ್ರ ಜೊತೆಗೆ ನಮ್ಮ ಸ್ನೇಹಿತರೆ ಸುನಾಮಿ ರಮೇಶ್ ಈಗ ನಮ್ಮೊಟ್ಟಿಗಿದ್ದಾರೆ. ಅವ್ರಿಗೆ ಅವ್ರ ಭತ್ತದಲ್ಲಿದ್ದೀವಿ. ಈಗ ಲಾಸ್ಟ್ ಇದು 2ನೇ ಸಾರಿ ಶೂಟಿಂಗ್ ಇದ್ದೀವಿ. ಹಚ್ಚಿ ಪ್ಲಾಂಟ್ ಮಾಡಿದಾಗ ಹೆಂಗೆ ಬಂದಿತ್ತು ಮತ್ತು ಈಗ 2ನೇ ಸಾರಿ ಮಾಡ್ತಾ ಇದ್ದೀವಿ. ಸುನಾಮಿ ಅವರೇ, ಈಗ ನಿಮ್ಮದು ಬೆಳೆ ಏನು ನಿಂತಿದ್ದೀವಿ, ಇದಕ್ಕೆ ಯಾವ್ಯಾವ ಉತ್ಪನ್ನ ಬಳಸಿದ್ರಿ, ಹೇಗೆ ಬಳಸಿದ್ರಿ? ಇದಕ್ಕೆ ಮೊದಲು ಸ್ಟಾರ್ಟಿಂಗು ಪ್ರೀಮಿಯಮ್ಮು ಮತ್ತು ಭೂಮಿ ಪವರನ್ನು ಕೊಟ್ಟಿವಿ. ಏನು ಮೆಟೆ ಹಚ್ತಾರಲ್ಲ, ಹಚ್ಚೋ ಟೈಮಲ್ಲಿ ಕೊಟ್ಟಿವಿ. ಅದು ಕೊಟ್ಟಾದ ನಂತರ ಸ್ವಲ್ಪ ದಿವಸ ಬಿಟ್ಟು ನಿಮ್ಮದು ವೀಡಿಯೋ ಮಾಡೋಕೆ ಬಂದಿದ್ದಿಲ್ಲ. ವೀಡಿಯೋ ಮಾಡೋಕ್ಕಿಂತ ಮುಂಚೆ ಒಂದು 4 ದಿವಸ ಮುಂಚೆ ಗ್ರೋ ನೈಟ್ರಕಿಂಗು ಸ್ಪ್ರೇ ಹೊಡೆದಿದ್ದೆ. ಸ್ಪ್ರೇ ಹೊಡೆದಾದ್ಮೇಲೆ ಹೊಡೆದು ಒಂದು ವಾರ ಬಿಟ್ಟು ಮತ್ತೆ ಗ್ರೋ ನೈಟ್ರಕಿಂಗು ಅದ್ರ ಜೊತೆಗೆ ಮತ್ತು ಪೆಸ್ಟಿಸೈಡ್ ಸೇರಿಸಿ ಹೊಡೆದೆ. ಯಾಕಂತ ಹೇಳಿದರೆ ಹುಳುಗಳಿದ್ದವು, ಪೆಸ್ಟಿಸೈಡ್ ಸೇರಿಸಿ ಸ್ಪ್ರೇ ಹೊಡೆದೆ. ಅದು ಹೊಡೆದಾದ್ಮೇಲೆ ಬದಲಾವಣೆ ಜಾಸ್ತಿ ಆಯಿತು. ಗೊಬ್ಬರ ಏನೋ ಹಾಕೋದು, ನಾನು ಎಲ್ಲ ಇಡೀ ಗದ್ದೆಗೆ ಸೇರಿ ಮುಂಚೆ 10 ಚೀಲ ಗೊಬ್ಬರ ಹಾಕ್ತಾಯಿದ್ದೆ. ಈ ಸರಿ ಖಾಲಿ 3 ಚೀಲ ಗೊಬ್ಬರ ಹಾಕಿ, 3 ಚೀಲ ಗೊಬ್ಬರ ಹಾಕಿ. ಈಗ ಅಷ್ಟು ಎಕರೆಗೆ ಎಷ್ಟು ಚೀಲ ಭೂಮಿ ಪವರ್ ಹಾಕಿದ್ದೀರಾ? ಇದು ಇದಕ್ಕೆ 3 ಬ್ಯಾಗ್ ಭೂಮಿ ಪವರ್ ಹಾಕಿದ್ದೆ. 12 ಕೆಜಿ 12 ಕೆಜಿ 3 ಬ್ಯಾಗ್ ಹಾಕಿದ್ರು. 12 ಕೆಜಿ 3 ಬ್ಯಾಗ್ ಹಾಕಿ. ಅದರ ನಂತರ ಈ ಎಲ್ಲ ಉತ್ಪನ್ನಗಳನ್ನು ಬಳಸ್ತಾ ಬಂದಿದ್ದೀವಿ. ಕಂಡೀಷನೇ ಮೊದಲು ನನಗೆ ಒಂದು ಸತ್ಯ ಗೊತ್ತಾಗಿದ್ದು, ಪ್ರೀಮಿಯಮ್ಮು ಭೂಮಿ ಪವರು ಭೂಮಿಗೆ ಬಿತ್ತು ಅಂತ ಹೇಳಿದರೆ ಅರ್ಧ ಕೆಲಸ ಮುಗೀತು. ಅರ್ಧ ಕೆಲಸ ಮುಗೀತು ಅಂದರೆ ಭೂಮಿ ಫಲವತ್ತತೆ ಆಗೋದಕ್ಕೋಸ್ಕರ ಒಂದು ಪ್ರೀಮಿಯಮ್ ಇದೆ. ಅದರ ನಂತರ ಭೂಮಿ ಪವರ್ ಬಂದರೆ ಗೊಬ್ಬರ ಏನು ಕಡಿಮೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ನೀವು ಬಳಸಿರೋದ್ರಿಂದ ಅದು ಕರೆಕ್ಟ್ ಕೆಲಸ ಮಾಡಿದೆ ಆ ಹಂತದಲ್ಲಿ. ಅದರ ನಂತರದಲ್ಲಿ ಗ್ರೋ ನೈಟ್ರಕಿಂಗ್ ಸ್ಪ್ರೇ ಮಾಡಿದ್ದೀರಾ ಬೆಳವಣಿಗೆ ಹಂತ, ಮತ್ತೆ ಸೆಕೆಂಡ್ ಸ್ಪ್ರೇ ಏನು ಕೊಟ್ಟಿದ್ದೀರಾ? ಸೆಕೆಂಡ್ ಸ್ಪ್ರೇ ಗ್ರೋ ನೈಟ್ರಕಿಂಗು ಮತ್ತೆ ಪೆಸ್ಟಿಸೈಡ್ ಸೇರಿಸಿ, ಪೆಸ್ಟಿಸೈಡ್ ಹುಳಕ್ಕೋಸ್ಕರ ಮತ್ತೆ ಪೆಸ್ಟಿಸೈಡ್ ಆ್ಯಡ್ ಮಾಡಿದ್ದೀರಾ. ಮೂರನೇ ಸ್ಪ್ರೇ ಬ್ಲೂಮು ನೈಟ್ರಕಿಂಗು ಮತ್ತೆ ಎಫ್ ಸಿ. ಬ್ಲೂಮು ನೈಟ್ರಕಿಂಗು ಎಫ್ ಸಿ, ಆ ಮೂಮೆಂಟಲ್ಲಿ ಕೊಳೆ ರೋಗ ಬೂದಿ ರೋಗ ಬರಬಾರ್ದು, ಎಫ್ ಸಿ ಆ್ಯಡ್ ಮಾಡಿದ್ದೀರಾ. ಟೋಟಲ್ ಈ ಹಂತದವರೆಗೂ ಉತ್ಪನ್ನ ಬಳಸಿದ್ದೀರಾ. ಇದರಿಂದ ನಿಮಗೆ ಗ್ರೀನ್ ಪ್ಲಾನೆಟ್ ರೈತಾಭಿ ಕುಟುಂಬಕ್ಕೆ ಏನು ಹೇಳ್ತೀರಾ? ರೈತಾಭಿ ಕುಟುಂಬಕ್ಕೆ ಕಡಿಮೆ ಖರ್ಚಲ್ಲಿ ಮತ್ತು ಗೊಬ್ಬರ ಕಡಿಮೆ ಮಾಡಿ ಒಳ್ಳೆ ಇಳುವರಿ ಬರಬೇಕು ಅಂತ ಹೇಳಿದರೆ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನ ಬಳಸ್ಕೋಬೇಕು ಅಂತ ಹೇಳ್ತೀನಿ. ಅದರಲ್ಲೂ ಕೂಡ ನಾನು ಹೋದ ಸರಿ ವೀಡಿಯೋದಲ್ಲಿ ಮಾಡಿದಾಗ ಹೇಳಿದ್ದೆ, ಅಂದರೆ ಸ್ವಲ್ಪ ಭಾಗ ಮಾಡಿದ್ದಿಲ್ಲಲ್ಲ, ಅದು ಮಾಡಿದ್ದಿಲ್ಲದನ್ನ ಹಾಗೆ ಬಿಟ್ಟೆ. ಒಂದು ತಿಂಗಳು ಬಿಟ್ಟಾದಮೇಲೆ ಅದು ಏನು ಡೆವಲಪ್ಮೆಂಟೇ ಇಲ್ಲ. ಆಮೇಲೆ ಮತ್ತೆ ಭೂಮಿ ಪವರು ಗ್ರೋ ನೈಟ್ರಕಿಂಗು ಮತ್ತೆ ಸ್ಪ್ರೇ ಹೊಡೆಯೋದು ಹಾಕೋದು ಇಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಬೇಕಾದ್ರೆ ಕೂಡ ನೋಡ್ಬೋದು. ಈಗ ಅದು ಇದೇ ಲೆವೆಲಿಗೆ ಅದು ಕೂಡ ಬಂದಿದೆ. ಈಗ ಬಂದಿದೆ ಈಗ ಅದನ್ನು ಕೂಡ ನಾವು ಇದು ಮಾಡೋ ಕಾರಣ. ಈಗ ರೈತಾಪಿ ಕುಟುಂಬಕ್ಕೆ ಈಗ ಸಂಪೂರ್ಣ ಇದರದ್ದು ಫಲಿತಾಂಶ ಇದೆ, ಬಳಸ್ಬೋದು ಅಂತ ಹೇಳ್ತೀರಾ? ಹೌದು, ಸಂಪೂರ್ಣ ಫಲಿತಾಂಶನೂ ಕೂಡ ಇದೆ, ಕಡಿಮೆ ಖರ್ಚು ಆಗುತ್ತೆ. ಇದು ರೈತರಿಗೆ ಒಳ್ಳೆ ಉತ್ಪನ್ನ ಇದೆ. ಇದು ಇದನ್ನು ಬಳಸಿದರೆ ಒಳ್ಳೆಯದಾಗುತ್ತೆ, ಖಂಡಿತವಾಗಿಯೂ ಕೂಡ ಬಳಸಲೇಬೇಕು ನಾವು ಕೂಡ. ಯಾಕಂತ ಹೇಳಿದರೆ ಈ ತೆನೆಗಳಿದ್ವಲ್ಲ ಎಲ್ಲ ಬೆಳೆ ತೆನೆ ಆಗ್ತಾ ಇತ್ತು, ಸುಮಾರು ಭಯಂಕರ ಬರ್ತಾ ಇತ್ತು. ಈ ವರ್ಷ ಒಂದು ಕೂಡ ಎಲ್ಲೂ ಇಲ್ಲ, ಅಂದರೆ ನಮಗೆ ಇಳುವರಿ ಹೋದ ಸರಿಗಿಂತ ಈ ಸರಿ ಜಾಸ್ತಿ ಬರ್ತಾ ಇದೆ. ಆಯಿತು, ಈಗ ಬಳಸ್ದಂಗೆ ಇರೋದೊಂದು ನಿಮ್ಮದು ಜಾಗ ಏನಿದೆ ಅದನ್ನು ನೋಡೋಣ. ಈಗ ಬೇಕಾಗಿರೋ ವಿಚಾರ, ಈ ಏರಿಯಾನ ನಾವು ಕಂಪ್ಲೀಟ್ ಆಗಿ ಶೂಟ್ ಮಾಡಿದ್ವಿ. ಅದ್ರ ನಂತರ ಬಂದರೆ ಈ ಏರಿಯಾ ಬಂದರೆ ಅವಾಗ ಇದು ಪ್ಲಾಂಟ್ ಮಾಡಿದಾಗ ಇದಕ್ಕೆ ಬಳಸಿಲ್ಲ, ಅವ್ರು ಕೆಮಿಕಲ್ ಬಳಸಿದ್ದು. ಈ ಏರಿಯಾ ಮೆಚುರಿಟಿ ಸ್ಟೇಜಿಗೆ ಬಂದಿಲ್ಲ, ಇದು ಅಡ್ವಾನ್ಸ್ ಆಗಿ ಮೆಚುರಿಟಿ ಸ್ಟೇಜಲ್ಲಿದೆ. ನೀವು ಬಲಗಡೆ ನೋಡೋಂಥದ್ದು ಏನು ಜಾಗ ಇದೆ ಈಗ ಮಾಡಿರೋದು. ಇದಕ್ಕೆ ಅಷ್ಟರ ಮೇಲೆ ಏನು ಮಾಡಿದ್ರಿ? ಇದಕ್ಕೆ ಗ್ರೋ ನೆಟ್ರಕಿಂಗು ಸ್ಪ್ರೇ ಹೊಡೆದಿನಿ, 3 ಸರಿ ಹೊಡೆದಿನಿ. 3 ಸರಿ ಅದ್ರ ಮೇಲೆ ನೆಕ್ಸ್ಟ್ ನೀವು ಇದಕ್ಕೆ ಸ್ಪ್ರೇ ಮಾಡಿದ್ರಿ? ಸ್ಪ್ರೇ ಮಾಡಿದ್ವಿ. ಹಾಂ, ಇದು ಮಾಡಿದ್ಮೇಲೆ ಇಷ್ಟು ಡೆವಲಪ್ಮೆಂಟ್ ಬಂದಿದೆ. ಮಾಡಿಲ್ಲ ಅಂದರೆ? ಮಾಡಿಲ್ಲ ಅಂದರೆ ಹೇಳ್ತಾನೆ ಇದ್ದಿಲ್ಲ, ಅದು ಬರ್ತಾನೆ ಇಲ್ಲ ಅಂತ ಕನ್ಫರ್ಮೇಶನ್ ಮಾಡ್ಬಿಟ್ಟು. ಯಾಕಂತ ಹೇಳಿದ್ರೆ ಇದು ನೋಡಿದರೆ ಒಂದು ಸೊಂಟೆ ಹತ್ರ ಬೆಳೆದಿತ್ತು, ಇದೇನು ಬೆಳೆದೇ ಇರಲಿಲ್ಲ. ಹಾಂ, ಇದ್ರಿಗೇನು ಇದು ಈಗೂ ಕೂಡ ಚೀಕೆಲ್ಲ ಕಡಿಮೆ ಇದೆ ನೋಡಿ, ಏನಿಲ್ಲ ಇದರಲ್ಲಿ. ಆದರೂ ಆ ಸ್ಪ್ರೇಗಿವೆ ಹೊಡೆದಾದ್ಮೇಲೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಆಗಿದೆ, ಒಟ್ಟಾರೆ ಫಲಿತಾಂಶ ಮತ್ತು ರೈತಾಭಿ ಕುಟುಂಬಕ್ಕೆ ಇದು ಒಳ್ಳೆ ಪ್ರಾಡಕ್ಟ್ ಇದೆ ಅಂತ ಅನಿಸಿದೆ. ಓಕೆ, ನಮಗೆ ಇದುವರೆಗೂ ಮಾಹಿತಿ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ. ಇದು ಬಳಸಿರೋಂಥದ್ದು, ಇದ್ರ ನಂತರ ಬಂದರೆ ಬಳಸ್ದಂಗಿರೋಂಥದ್ದು. ನೀವು ವ್ಯತ್ಯಾಸನ ಇಲ್ಲಿ ಸಂಪೂರ್ಣ ನೋಡ್ಬೋದು. ಇದು 2ನೇ ಸಾರಿ ವೀಡಿಯೋ ಮಾಡ್ತಾ ಇರೋದು ನಾವು. ನಿಮಗೆ ಇದುವರೆಗೂ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ. ಧನ್ಯವಾದ.